மண்ணின மகனும் இவனும் கொடுகைதானி சின்னத மகனும் இவனும் அத்புத ஜ்ஞானி ஜனசேவெகெந்தே ஹுட்டிருவா தேவரா குலவா இவர நெரளே படவரிகே நூரானியா பலவா மகாமாரி கரோனா எரடனே அலையிந்த இடீ தேசவே தள்ளனகொண்டித்து ராஜ்யதல்லி லாக்டவுன் கோஷிசலாகிதே ಈ ಹಿನ್ನೆಲೆಯಲ್ಲಿ ಬಡವರು ನಿರ್ಗತಿಕರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದನ್ನು ಮನಗೊಂಡ ಕಾಂಗ್ರೆಸ್ ಮುಖಂಡರಾದ ಕೆಟಿ ಶಾಂತಕುಮಾರ್ ತಿಪಟೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹಳೇಪಾಳ್ಯ, ಗಾಂಧಿನಗರ, ದೊಡ್ಡಯ್ಯನಪಾಳ್ಯ, ಹೊಸಪಾಳ್ಯ, ಶಂಕರ್ ನಗರದ ಸಾವಿರಾರು ಜನರಿಗೆ ರೇಷನ್ ಕಿಟ್ ಕೊಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ನಮ್ಮ ಊರಿಗೆ ಬಂದಿದ್ದಾರೆ ದೊಡ್ಡಯಂಪಳ್ಳಿಗೆ. ನಾವು ಒಂದು ವಾರದಿಂದನೇ ಅವ್ರಿಗೆ ಹೇಳ್ತಾ ಇದ್ದೀವಿ ಸರ್, ಈ ಥರ ನಮ್ಮ ಊರಲ್ಲಿ ಒಂದು 20 ಕುಟುಂಬಗಳಿದ್ದಾವೆ, ಬಂದು ಕೊಟ್ಟೋದ್ರೆ ಸಾಕಪ್ಪ ಅಂತ ತುಂಬ ಹೆಲ್ಪ್ ಆಗುತ್ತೆ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ ಇದ್ದೆ. ಅವರು ನನ್ನ ಮಾತಿಗೆ ಪಾಪ ಅವ್ರು ರೆಸ್ಪಾನ್ಸ್ ಮಾಡಿ ಬಂದು ಇವತ್ತು ನಮ್ಮ ಊರಿಗೆ ಒಂದು 20 ಬಡ ಕುಟುಂಬಗಳಿಗೆ ದಿನಸಿ ಕಿಟ್ ಆಗಿರ್ಬೋದು ಮತ್ತು ಇನ್ನಿತರ ಹಲವಾರು ವಸ್ತುಗಳು, ಸ್ಯಾನಿಟೈಸರ್, ಮಾಸ್ಕ್ ಕೊಟ್ಟಿದ್ದಾರೆ. ತುಂಬ ಸಂತೋಷದ ವಿಷಯ ಅಂತಲೇ ಹೇಳ್ಬೋದು. ಮತ್ತು ಅವರು ಈ ತಾಲೂಕಲ್ಲಿ ತುಂಬ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡಲಿ, ಅವ್ರಿಗೆ ಇನ್ನೂ ದೇವರು ಶಕ್ತಿ ತುಂಬಲಿ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಮ್ಮ ತಿಪ್ಪೂರು ತಾಲೂಕು ಆಲ್ಮೋಸ್ಟ್ ಎಲ್ಲ ತಾಲೂಕುಗಳಲ್ಲೂ ಕುಟುಂಬ ಬರ್ತಾ ಇದ್ದಾರೆ. ಬಡ ಕುಟುಂಬ ಯಾರೇ ಆಗಿರಲಿ ಫೋನ್ ಮಾಡಲಿ, ಮೆಸೇಜ್ ಹಾಕಲಿ, ತಕ್ಷಣ ಆ ಸಂದರ್ಭಕ್ಕೆ ಬಂದವರು ಆ ಜಾಗದಲ್ಲಿ ನಿಂತು ಕೆಲಸಗಳು ಮಾಡಿಸ್ಕೊಡ್ತಾರೆ. ಸುಮಾರು ನಮ್ಮ ತಾಲೂಕಲ್ಲಿ ಎಲ್ಲ ಕಡೆಯೂ ಬಡ ಕುಟುಂಬಗಳು ಎಲ್ಲೆಲ್ಲಿದ್ದಾವೋ ಅಲ್ಲೆಲ್ಲೋ ಕೊಡ್ತಾ ಇದ್ದಾರೆ. ಒಂದು ಧೈರ್ಯವಾಗಿ ಇವತ್ತು ಏನು ಎಲ್ಲರಿಗೂ ಕರೋನಾ ಬಂದಿದೆ, ಎಷ್ಟು ಜನ ಸತ್ತಿರೋದು ನಿಮಗೆ 0.2%, 0.1% ಅಥವಾ 0.2 ಇದೆ ನಿಮಗೆ ಸತ್ತಿರೋ ಸಂಖ್ಯೆ? ನಾವು 100ಕ್ಕೆ 2-3 ಈ ಥರ ಸಾಯ್ತಾ ಇದ್ದಾರೆ. ಅದಕ್ಕೆ ಯಾಕೆ ಹೆದರಬೇಕು? ಎಲ್ಲರಿಗೂ ಸಾಯ್ತಾ ಇಲ್ಲ ಇವತ್ತು, ತುಂಬ ಸೀರಿಯಸ್ಸಾಗಿ ಬೇರೆ ಕಾಯಿಲೆ ಇದ್ದರೂ ಸಾಯ್ತಾ ಇದ್ದಾರೆ. ಹಾಗಾಗಿ ಹೆದರೋದು ಬೇಡ, ಇವತ್ತು ಜನ ಎಲ್ಲ ಹಳ್ಳಿಯ ಜನ ತುಂಬ ಹೆದರ್ತಾ ಇದ್ದಾರೆ. ನಾವು ಪಾಪ ತಮ್ಮ ಪತ್ರಿಕಾ ಒಂದು ನಾನು ರಂಗದ ಮುಖಾಂತರ ಇಷ್ಟೇ ಕೇಳಿದ್ರು, ಜನಗಳಲ್ಲಿ ನೀವು ಒಂದು ಕಾಲಂ ಭಾಗಿಸಲಿ ಎಲ್ಲಾದರೂ ಮನೆ ಆ ಒಂದು ಧೈರ್ಯದ ಬಗ್ಗೆ ಒಂದು ಎಚ್ಚರಿಕೆ ಕೊಡೋದು, ಒಂದು ಮನವರಿಕೆ ಮಾಡಿಕೊಡಿ ಅವರಿಗೆ. ಇವತ್ತು ಇಷ್ಟೊಂದು ಹೆದರೋದು ಬೇಕಾಗಿಲ್ಲ ಅಂತ ಮನವರಿಕೆ ಮಾಡಿಕೊಟ್ರೆ ಜನ ಎಲ್ಲ ಹೆಂಗಾಗಿದ್ದಾರೆ ಅಂದರೆ ನನಗೆ ಫೋನ್ ಮಾಡ್ತಾರೆ. ಅವ್ರ ಮಗ ಫೋನ್ ಮಾಡ್ತಾರೆ ನೆನೆ, ಅವನು ಸರ್ ನಮ್ಮ ತಂದೆ ಕರೋನಾ ಬಂದಿದೆ, ಉಳಿತಾರ ಹೆಂಗ ಅಂತಾರೆ. ನಾನು ಹೇಳಿದೆ ಉಳಿತಾರ ಹೋಗಪ್ಪ ನೀನು, ಅದರಲ್ಲಿ ಏನು ಹೆದರ್ತೀಯ, ವಯಸ್ಸಾಗ್ಬಿಟ್ಟಿದೆ ಸರ್, ಇಲ್ಲೇ ಮನೇಲೆ ಇಟ್ಕೊಂಬಿಡಲ್ಲ, ಇನ್ನೇ ಹೋಗ್ಬಿಡ್ತಾರ ಅಂತಾನೆ. ಅಂಥ ಒಂದು ಭಯದ ವಾತಾವರಣ ಹಳ್ಳಿ ಜನಗಳಲ್ಲಿ ಕರೋನಾ ಅಂದರೆ ಒಂದು ದೊಡ್ಡ ಮಹಾಮಾರಿ ಥರ ತಿಳ್ಕೊಂಬಿಟ್ಟಿದ್ದಾರೆ. ಕರೋನಾ ಅಂತಂದರೆ ಅಷ್ಟೊಂದು ಹೆದರೋ ಅವಶ್ಯಕತೆ ಇಲ್ಲ. ನಾವು ನೋಡಿ ನಿಮ್ಮ ಹೆದರಿಕೆ ಹೋಗ್ಬಾರ್ಸೋದಕ್ಕೆ ನಾವು ಇಷ್ಟೊಂದು ಜನಗಳೆಲ್ಲ ಓಡಾಡ್ತಾ ಇದ್ದೀವಿ. ನಾವು ನೀವು ಹೆದರಬಾರ್ದು ಅಂತಲೇ ನಾವು ಇಷ್ಟೊಂದು ಎದುರುಗಡೆ ನಾನು ಜನಗಳಿಗೆ ಇದೊಂದು ನಿಮಗೆ ಒಂದು ಮನವರಿಕೆ ಮಾಡ್ಕೊಡೋದಕ್ಕೆ ನಾನು ಜನಗಳ ಜೊತೆ ಏನು ಕೊಡಾಡ್ತಾ ಇದ್ದೀನಿ ಅಂತಂದರೆ ಪಾಪ ಹೆದರ್ಕೊಂಡು ಎಲ್ಲರೂ ಮನೆಯೊಳಗಡೆ ಇದ್ದು ನಮ್ಗೆ ಏನೋ ಆಗೋಗ್ಬಿಡುತ್ತೆ ಅಂತ ಹೆದರ್ಕೊಳೋದು ಕುತ್ಕೊಳೋದು ಬೇಡ. ಒಂದು ಧೈರ್ಯವಾಗಿರಿ, ರೇಷನ್ ಕಿಟ್ ದಿನ ಹಿಡಿಯೋದು ಒಂದು ನಡೀತಲೇ ಇರುತ್ತೆ ಕಾರ್ಯಕ್ರಮ. ಇವತ್ತು ನಮ್ಮ ನಾನಿಲ್ಲ ಅಂದರೆ ನಮ್ಮ ಹುಡುಗರು ನಡೆಸ್ತಾ ಇರ್ತಾರೆ. ನಾನು ಅದಕ್ಕೆ ಆ ಕಾರ್ಯಕ್ರಮ ಇವತ್ತು ಗಾಂಧಿನಗರದಲ್ಲಿ ಕೊಟ್ಟಿದ್ದೀವಿ, ಹಳೇಪಾಳ್ಯದಲ್ಲಿ ಕೊಟ್ಟಿದ್ದೀವಿ. ಹಳೇಪಾಳ್ಯದಲ್ಲಿ ನಮ್ಮ ಎಕ್ಸ್ಪೆಕ್ಟೇಷನ್ ಜನ ತುಂಬ ಜನ ಬಂದರು, ಆದ್ರೂ ಏನೋ ಒಂದು ಆಮೇಲೆ ಇನ್ನೊಂದು ದೊಡ್ಡಯ್ಯಪಾಳ್ಯ ಅಂತ ಕೊಟ್ಟು, ಆಮೇಲೆ ಇನ್ನೊಂದು ಯಾವುದೋ ಒಂದು ಹೊಸಪಾಳ್ಯ ಅಂತ, ಶಂಕರ್ ನಗರ, ಈ ಥರ ಹಲವಾರು ಗ್ರಾಮಗಳು ನಡೀತಾ ಇರುತ್ತೆ ಕಾರ್ಯಕ್ರಮ. ಈ ರೇಷನ್ ಕಿಟ್ ಕೊಡೋದು ನಮ್ಮದು ದಿನವಿಡೀ ನಿರಂತರ ಇದು. ಎಲ್ಲೆಲ್ಲಿ ಬಡ ಜನ ಇರ್ತಾ ಇರಲಿ, ನಾವು ಎಲ್ಲೋ ಒಂದು ಕಡೆ ಅನಿವಾರ್ಯ ಕಾರಣಗಳಿಂದ ಬೇರೆ ಬರ್ತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ. ಜನ ಇಂಥ ಪರಿಸ್ಥಿತಿ ಬಂದಿದೆ, ಯಾರು ಬಡವರು ಶ್ರೀಮಂತರು, ಇನ್ನೊಂದು ತಿಂಗಳು ಹೋದರೆ ಶ್ರೀಮಂತರೆಲ್ಲ ಬಡವರಾಗೋಗ್ಬಿಡ್ತಾರೆ, ಆ ಥರ ವಾತಾವರಣ ನಿರ್ಮಾಣ ಆಗುತ್ತೆ. ಇವತ್ತು ಪರಿಸ್ಥಿತಿ ನಾವೆಲ್ಲರೂ ಚೆನ್ನಾಗೇ ಇರ್ತೀವಿ, ನಾಳೆ ನಮಗೂ ರೇಷನ್ ಕಿಟ್ ಬೇಕಾಗ್ಬೋದು ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಂಗಾಗಿ ದೇವರಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡೋಣ, ಆದಷ್ಟು ಬೇಗ ಕರೋನಾ ಮುಗಿದು ಎಲ್ಲರ ಒಂದು ನೆಮ್ಮದಿಯ ವಾತಾವರಣ ಮೂಡಿಸಿ ನಮ್ಮ ಜನಗಳಲ್ಲಿ ಧೈರ್ಯ ಮಾಡಿ ಮತ್ತೆ ಕರೋನಾ ಬರ್ದಂಗಿರಲಪ್ಪ ಅಂತ ನಮ್ಮ ಶಿವನಲ್ಲಿ ಅದನ್ನೇ ಬೇಡ್ಕೊಳೋಣ. ಯಾವಾಗಲೂ ಅದನ್ನೇ ಯಾವಾಗಲೂ ಬೇಡ್ಕೊಳೋದು, ಬೇಗ ಒಂದು ಜನಗಳಲ್ಲಿ ಒಂದು ನೆಮ್ಮದಿಯ ವಾತಾವರಣ ಮೂಡಲಿ ಪಾಪ ಎಲ್ಲ ಸುತ್ತೋಗ್ಬಿಟ್ರೆ ನಮ್ಮದಿನ್ನ.